ಸ್ನೇಹಿತರೆ, ಇದು ನಿಮ್ಮ ಅಕ್ಷರ ಮೀಡಿಯಾ. ನಾನು ನಿಮ್ಮ ರಾಜಮೌರ್ಯ ದಾವಣಗೆರೆ. ನಿನ್ನೆ ದಿವಸ ಕಲ್ಲಡ್ಕ ಪ್ರಭಾಕರ್ ಭಟ್ರು ಏನ್ ದಕ್ಷಿಣ ಕನ್ನಡದಲ್ಲಿ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಡ್ತಾರೆ, ಪುತ್ತೂರಿನಲ್ಲಿ ಸ್ಪರ್ಧೆ ಮಾಡಿರುವಂತಹ ಪುತ್ತಿಲ ಅವರು ಎಂತಹ ಹಿಂದೂವಾದಿ, ಅವರ ಮೇಲೆ ಹಲವು ಆರೋಪಗಳನ್ನ ಮಾಡ್ತಾರೆ ಮಾಧ್ಯಮಗಳ ಮುಂದೆ. ಭಾರತೀಯ ಜನತಾ ಪಕ್ಷ ಒಂದೇ ಹಿಂದೂಗಳನ್ನ ಕಾಪಾಡೋದು ಅಂತ ಹೇಳ್ತಾರೆ. ಇದೆಲ್ಲವೂ ಸಹ ಮಾಧ್ಯಮಗಳ ಮುಂದೆ ಬಹಿರಂಗವಾಗಿ ಹೇಳಿರುವಂಥದ್ದು. ನಿಮ್ಮ ಅಕ್ಷರ ಮೀಡಿಯಾ, ನಿಮ್ಮ ಅಕ್ಷರ ಮೀಡಿಯಾ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಕೆಲವೊಂದಷ್ಟು ಪ್ರಶ್ನೆಗಳನ್ನ ಕೇಳೋದಿದೆ. ಅಕ್ಷರ ಮೀಡಿಯಾದ ಒಬ್ಬ ಜವಾಬ್ದಾರಿಯುತವಾದಂತ ಸಂಪಾದಕನಾದ ನಾನು ಒಬ್ಬ ಹಿಂದೂವಾಗಿ ಕಲ್ಲಡ್ಕ ಪ್ರಭಾಕರ್ ಭಟ್ರಿಗೆ ಮತ್ತಷ್ಟು ಪ್ರಶ್ನೆಗಳನ್ನ ಕೇಳೋದಿದೆ. ಒಂದು ಸಂಘಟನೆ ಅಂತ ಬಂದಾಗ ಆ ಸಂಘಟನೆಯ ಮೂಲ ಉದ್ದೇಶ ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆ ಅಂತ ಬರುತ್ತೆ 1925 ಇಸ್ವಿನಲ್ಲಿ. ಆ ಸಂಘಟನೆಯ ಮುಖ್ಯಸ್ಥರಾದಂತಹ ಕಲ್ಲಡ್ಕ ಪ್ರಭಾಕರ್ ಭಟ್ರು ನಿನ್ನೆ ಒಬ್ಬ ಹಿಂದೂವನ್ನ, ಏನ್ ಪುತ್ತೂರಿನ ಪುತ್ತಿಲ ಅವರು ಹಿಂದೂವನ್ನ, ಅವರು ಬಹಿರಂಗವಾಗಿ ಅವರು ಹಿಂದೂ ಯಾವ ಹಿಂದೂ ಕೆಲಸ ಮಾಡಿದ್ದಾರೆ ಅಂತೇಳಿ ಅವರ ಮೇಲೆ ಆರೋಪಗಳನ್ನು ಹೊರಡಿಸುವಂತ ಕಲ್ಲಡ್ಕ ಪ್ರಭಾಕರ್ ಭಟ್ರು, ಪುತ್ತಿಲ ಒಬ್ರು ಹಿಂದೂ ಅಲ್ವಾ? ಆ ಪುತ್ತಿಲ ಅವರು ನಾಮಪತ್ರ ಸಲ್ಲಿಕೆ ಮಾಡಬೇಕಾದ್ರೆ ಸಾವಿರಾರು ಜನ ಬಂದಿದ್ರಲ್ಲ, ಅವರ್ಯಾರು ಹಿಂದೂಗಳಲ್ವಾ? ಕೇಸರಿ ಬಾವುಟ ಇಟ್ಕೊಂಡಿರ್ಲಿಲ್ವಾ? ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಪುತ್ತಿಲ ಅವರ ಪರವಾಗಿ ಪ್ರಚಾರಗಳು ಮಾಡ್ತಾ ಇದಾರಲ್ಲ, ಅವರ್ಯಾರು ಹಿಂದೂಗಳಲ್ವಾ? ಕಾರ್ಕಳದಲ್ಲಿ ಇಡೀ ತನ್ನ ಜೀವನವನ್ನೇ ಹಿಂದುತ್ವಕ್ಕಾಗಿ ಮುಡಿಪಾಗಿಟ್ಟಿದ್ದಂತ ಪ್ರಮೋದ್ ಮುತಾಲಿಕ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಸುನೀಲ್ ಕುಮಾರ್ ವಿರುದ್ಧ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹಿಂದೆ ಭಾರತೀಯ ಜನತಾ ಪಕ್ಷ ಅವರನ್ನ ಆಹ್ವಾನ ಮಾಡಿ ಮತ್ತೊಮ್ಮೆ ಅವರನ್ನ ವಾಪಸ್ ಕಳಿಸಿದ್ದಿದೆ. ಯಾಕೆ? ಅವರು ಹಿಂದೂಗಳಲ್ವಾ? ಆದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ಇರುವವರು ಮಾತ್ರ ಹಿಂದೂಗಳು. ಪ್ರಮೋದ್ ಮುತಾಲಿಕ್ ಹಿಂದೂ ಅಲ್ಲ, ಪುತ್ತಿಲ ಹಿಂದೂ ಅಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತಹ ಸಿದ್ದರಾಮಯ್ಯ ಹಿಂದೂ ಅಲ್ಲ, ಡಿ ಕೆ ಶಿವಕುಮಾರ್ ಅಲ್ಲ, ಇವ್ರು ಯಾರು ಹಿಂದೂಗಳಲ್ವಾ? ಜೆಡಿಎಸ್ ಪಕ್ಷದಲ್ಲಿರುವ ಕುಮಾರಸ್ವಾಮಿ ಹಿಂದೂ ಅಲ್ಲ, ದೇವೇಗೌಡರು ಹಿಂದೂ ಅಲ್ವಾ? ಇದನ್ನ ವಿಚಾರ ಮಾಡಬೇಕು ಕಲ್ಲಡ್ಕ ಪ್ರಭಾಕರ್ ಭಟ್ರು. ಒಂದು ಪಕ್ಷದ ಓಟಿಗೋಸ್ಕರವಾಗಿ ಒಂದು ಸಂಘಟನೆಯನ್ನು ಬಳಸಿಕೊಳ್ಳುವುದಿದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ನಿಮ್ಮ ಅಕ್ಷರ ಮೀಡಿಯಾ ಇದನ್ನೇ ಕೇಳ್ತಾ ಇದೆ. ಹಿಂದೆನೂ ಸಹ ನಾವು ಬಹಳಷ್ಟು ಹೇಳ್ತಾ ಇದ್ದೀವಿ, ಒಂದು ಸಂಘಟನೆ ಅಂದ್ರೆ ಸಂಘಟನೆಯ ಮೂಲ ಉದ್ದೇಶ ಏನಾಗಿರ್ಬೇಕು ಅದನ್ನಿರ್ಬೇಕು. ಇವತ್ತು ಪುತ್ತೂರಿನಲ್ಲಿ ಒಬ್ಬ ಹಿಂದುತ್ವವಾದಿ ಅಂತ ಹೇಳ್ಕೊಳ್ತಾ ಇರುವಂತ ಪುತ್ತಿಲರ ಜೊತೆನಲ್ಲಿ, ಅವರ ಜೊತೆನಲ್ಲಿ ಬೆಂಬಲಿಸ್ತಾ ಇರೋರು ಯಾರು ಹಿಂದೂಗಳಲ್ಲ ಅನ್ನೋ ರೀತಿಯಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ರು ಹೇಳ್ತಾರೆ ಅಂತಂದ್ರೆ, ಹಾಗಾದ್ರೆ ಹಿಂದೂಗಳಲ್ಲಿರುವಂತಹ ಒಗ್ಗಟ್ಟು ಎಲ್ಲಿ ಹೋಯ್ತು? ಓಟ್ ಹಾಕೋರು ಮಾತ್ರ, ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕೋರು ಮಾತ್ರ ಹಿಂದೂಗಳು ಅನ್ನೋದಾದ್ರೆ, ಕರ್ನಾಟಕದ ಮಟ್ಟಿಗೆ ಹೇಳ್ಬೇಕಾದ್ರೆ 33-34% ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಕೊಡೋರು ಮಾತ್ರ ಹಿಂದೂಗಳ? ಇದನ್ನ ನಮ್ಮಲ್ಲಿ ನಾವು ಪ್ರಶ್ನೆ ಕೇಳಬೇಕಾಗುತ್ತೆ. ಒಬ್ಬ ಪ್ರಮೋದ್ ಮುತಾಲಿಕ್ ಅವರು ಅಂತಹ ಹಿರಿಯರು ಬಂದು ಕಾರ್ಕಳದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂತಂದಾಗ, ಕಲ್ಲಡ್ಕ ಪ್ರಭಾಕರ್ ಭಟ್ರು ಆ ಭಾಗದ ಪ್ರಭಾವಿಗಳಾದಂತ ಕಲ್ಲಡ್ಕ ಪ್ರಭಾಕರ್ ಭಟ್ರು ಅವ್ರ ಜೊತೆ ಕುತ್ಕೊಂಡು ಯಾವತ್ತಾದ್ರೂ ಮಾತಾಡಿದಾರ? ಹಿಂದುತ್ವದ ಬಗ್ಗೆ ಬಹಳಷ್ಟು ಭಾಷಣ ಮಾಡ್ತೀವಿ. ನಿನ್ನೆ ನಾವೊಂದು ಒಂದು ಹಿಂದೂಗಳು ಹೆಚ್ಚಿಗೆ ಮಕ್ಕಳನ್ನ ಮಾಡ್ಕೊಳ್ಬೇಕು, ಅಲ್ಪಸಂಖ್ಯಾತರು ಹೆಚ್ಚಿಗೆ ಮಕ್ಕಳು ಮಾಡ್ಕೊಳ್ತಾ ಇದ್ದಾರೆ, ನಮ್ಮ ಸಂಖ್ಯೆ ಬೆಳೆಸಬೇಕು ಅಂತೇಳಿ ಸು ರಾಮಣ್ಣ ಅವರು ಮಾತಾಡ್ತಾ ಇದ್ರು. ನಾನು ಕೇಳ್ತಿದ್ದೆ, ಭಾಷಣ ಮಾಡೋದು ಬಹಳ ಸುಲಭ, ಆದ್ರೆ ಅದನ್ನ ಕಾರ್ಯಗತ ಮಾಡೋದಿದೆಯಲ್ಲ. ಎಷ್ಟೋ ಜನ ಭಾಷಣ ಮಾಡುವವರು ಅವ್ರ ಮದುವೆನೇ ಆಗಿಲ್ಲ, ಸಂಸಾರವೇ ಇಲ್ಲ ಅವರಿಗೆ. ಅವರು ಮಕ್ಕಳ ಮಾಡ್ಕೊಳ್ಳೋದ್ರ ಬಗ್ಗೆ ಮಾತಾಡ್ತಾರೆ, ಸಂಸಾರದ ಬಗ್ಗೆ ಮಾತಾಡ್ತಾರೆ, ಕುಟುಂಬದ ಬಗ್ಗೆ ಮಾತಾಡ್ತಾರೆ. ಇದೇ ಸಮಸ್ಯೆ ಆಗಿರೋದು. ಕಾರ್ಕಳ ಮತ್ತು ಪುತ್ತೂರಿನ ಎರಡು ವಿಧಾನಸಭಾ ಕ್ಷೇತ್ರದಲ್ಲಿ ಇಬ್ಬರು ಹಿಂದೂವಾದಿಗಳು ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂತಂದಾಗ, ಆ ಇಬ್ಬರನ್ನ ಕೂರಿಸಿಕೊಂಡು ಮನವೊಲಿಸಿ ಅವರನ್ನ ಮನಪರಿವರ್ತನೆ ಮಾಡಿ ಅಥವಾ ಇನ್ಯಾವುದೋ ರೀತಿಯಲ್ಲಿ ಮಾತನಾಡಿ ಅವರ ಜೊತೆ ಕನ್ವೆನ್ಸ್ ಮಾಡೋದ್ ಬಿಟ್ಟು ಇವತ್ತು ಅವ್ರ ವಿರುದ್ಧನೇ ಇವರು ಪ್ರಚಾರ ಮಾಡ್ತಾರೆ ಅಂತಂದ್ರೆ, ಮತ್ತೆ ಧರ್ಮವನ್ನ ತಗೊಂಡೋಗಿ ರಾಜಕೀಯ ಪಕ್ಷದ ಓಟಿಗೋಸ್ಕರ ಆಗಿ ಬಳಸ್ಕೊಳ್ತಾ ಇದ್ದಾರೆ ಅಂತಂದ್ರೆ, ಒಬ್ಬ ಹಿಂದೂವಾಗಿ ನಾನು ಕೇಳ್ತೇನೆ, ನನ್ನ ಹಿಂದೂ ಧರ್ಮವನ್ನ ರಾಜಕೀಯ ಪಕ್ಷಕ್ಕೆ ಓಟುಗಳಾಗಿ ಪರಿವರ್ತನೆ ಮಾಡಿಸ್ಕೊಳ್ಳೋದಕ್ಕೆ ಯಾಕೆ ಧರ್ಮವನ್ನ ಬಳಸ್ಕೊಳ್ತಾ ಇದ್ದೀರಿ? ಇದು ನಮ್ಮ ಪ್ರಶ್ನೆ. ಹಿರಿಯರು ಕಲ್ಲಡ್ಕ ಪ್ರಭಾಕರ್ ಭಟ್ರು ಪ್ರಭಾವಿಗಳು, ಹಿರಿಯರು ಕರಾವಳಿ ಭಾಗದಲ್ಲಿ ಅವ್ರಿಗೆ ಒಳ್ಳೆ ಹೆಸರಿರುವಂತದ್ದು.
ವಿಚಾರ ಮಾಡಬೇಕಾಗುತ್ತೆ. ಸಣ್ಣ ಹುಡುಗರಲ್ಲ, ಪ್ರಮೋದ್ ಮುತಾಲಿಕ್ ಅವರು ಹಿರಿಯರು, ಅವರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಬಹಿರಂಗವಾಗಿ ಹೇಳ್ತಾ ಇರಬೇಕಾದ್ರೆ ಅವರ ಭಾಗದಲ್ಲೇ ಸ್ಪರ್ಧೆ ಮಾಡ್ತಾರೆ ಅಂತಂದಾಗ ಇದೇ ಕಲ್ಲಡಕ ಪ್ರಭಾಕರ್ ಭಟ್ರು ಅವರನ್ನು ಕೂರಿಸ್ಕೊಂಡು ಅವರಿಗೆ ನ್ಯಾಯ ಒದಗಿಸಿ ಕೊಡಬೇಕಾಗಿತ್ತು. ಪುತ್ತೂರಿಂದ ಒಂದು ಕಡೆ ಬಿಡಿ, ಆದರೆ ಕಾರ್ಕಳದ ಬಗ್ಗೆ ಇದನ್ನು ವಿಚಾರ ಮಾಡಬೇಕಾಗುತ್ತೆ. ಭಾರತೀಯ ಜನತಾ ಪಕ್ಷ ಒಂದು ರಾಜಕೀಯ ಪಕ್ಷ, ಅದು ತನ್ನ ಲಾಭಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ತಾ ಇದೆ ಅನ್ನೋದಕ್ಕೆ ಒಂದು ವಿಡಿಯೋಗಳಲ್ಲಿ ನಾವು ಒಂದಷ್ಟು ವಿಡಿಯೋಗಳನ್ನು ನಾವು ನೋಡ್ತಾ ಇದ್ದೇವೆ. ಚುನಾವಣೆಯಲ್ಲಿ ಜನರನ್ನ ಕರ್ಕೊಂಡು ಬಂದು ಅಲ್ಲಿ ಓಟ್ ಹಾಕ್ಸೋದು ಪ್ರಚಾರಕ್ಕೆ ಬಳಸ್ಕೊಳ್ತಾರೆ, ಒಂದು ಬಹಳಷ್ಟು ವಿಡಿಯೋಗಳನ್ನು ನಾವು ನೋಡ್ತಾ ಇದ್ದೇವೆ. ನಿಮ್ಮ ಅಕ್ಷರಮೇಳದಲ್ಲಿ ಅದನ್ನು ಸಹ ನಾವು ಪ್ರಸಾರ ಮಾಡ್ತಾ ಇದ್ದೇವೆ. ಹಣಕ್ಕೋಸ್ಕರವಾಗಿ ಬಳಸ್ಕೊಳ್ಳುವಂತ ರಾಜಕೀಯ ಪಕ್ಷಗಳಿಗೆ ನಮ್ಮ ಪವಿತ್ರವಾದಂತಹ ಹಿಂದೂ ಧರ್ಮವನ್ನ ಅದನ್ನ ಭಾವನಾತ್ಮಕವಾಗಿ ಬಳಸ್ಕೊಳ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ನಮ್ಮ ಮಾಧ್ಯಮಗಳು ಅದೇ ರೀತಿ ಇದಾವೆ, ತನ್ನ ಕರ್ತವ್ಯವನ್ನು ಮರ್ತಿದ್ದಾರೆ, ಪದೇ ಪದೇ ಅದನ್ನೇ ಒತ್ತಿ ಒತ್ತಿ ಹೇಳ್ತಾ ಇದ್ದೀವಿ. ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ ಇಷ್ಟೇನೆ. ಧರ್ಮ ಅಂದ್ರೆ ಧರ್ಮ, ರಾಜಕೀಯ ಅಂದ್ರೆ ರಾಜಕೀಯ, ಜೀವನ ಅಂದ್ರೆ ಜೀವನ. ಬಹಳ ಬೇಸರಣ ಸಂಗತಿ ಅಂದ್ರೆ ನಿನ್ನೆ ಕಲ್ಲಡ್ಕ ಪ್ರಭಾಕರ್ ಭಟ್ರು ಬಹಿರಂಗವಾಗಿ ಒಂದು ಪುತ್ತೂರಿನ ವಿಧಾನಸಭಾ ಕ್ಷೇತ್ರದ ಒಬ್ಬ ಅಭ್ಯರ್ಥಿಯ ಪರವಾಗಿ, ಕೇಸರಿ ಬಾವುಟ ಇಟ್ಕೊಂಡಿರುವಂತಹ ಒಬ್ಬ ಅಭ್ಯರ್ಥಿಯ ಪರವಾಗಿ ಕೊಟ್ಟಿರುವಂತಹ ಹೇಳಿಕೆಗಳಿದೆಯಲ್ಲ, ಇದು ಹಿಂದೂ ಧರ್ಮವನ್ನ ಒಂಥರ ಹಿಬ್ಬಾಗ ಮಾಡೋ ರೀತಿಯಲ್ಲಿ, ದ್ವಂದ್ವ ರೀತಿಯನ್ನ ಪ್ರದರ್ಶನ ಮಾಡೋ ರೀತಿಯಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ರು ನನ್ನ ಹೇಳಿಕೆ ಕೊಟ್ಟಿರುವಂತದ್ದು. ಒಬ್ಬ ಹಿಂದುವಾಗಿ ನಾನು ಕೆಲವು ಪ್ರಶ್ನೆಗಳನ್ನು ಕಲ್ಲಡ್ಕ ಪ್ರಭಾಕರ್ ಅವರು ಭಟ್ರು ಕೇಳಿದ್ದೇವೆ, ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾ ಇದ್ದೇವೆ. ಧರ್ಮ ಪಕ್ಷ ಎರಡಕ್ಕೂ ಲಿಂಕ್ ಮಾಡೋಕೆ ಹೋಗ್ಬೇಡಿ, ಪಕ್ಷವೇ ಬೇರೆ ಧರ್ಮವೇ ಬೇರೆ. ಹಿಂದೂಗಳಂದ್ರೆ ಹಿಂದೂಗಳಷ್ಟೇನೆ, ಅದು ಬಿಟ್ಟು ಬೇರೆ ಏನು ಇರೋದಿಲ್ಲ. ಅದು ಸಿದ್ದರಾಮಯ್ಯ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಕುಮಾರಸ್ವಾಮಿ ಆಗಿರ್ಬೋದು, ಬೊಮ್ಮಾಯಿ ಅವರಾಗಿರ್ಬೋದು, ಯಾವ ಕಲ್ಲಡ್ಕ ಪ್ರಭಾಕರ್ ಭಟ್ ಆಗಿರ್ಬೋದು, ಇದನ್ನ ಅರ್ಥಕೊಂಡು ನೋಡಿದ್ರೆ ಮಾತ್ರ ಒಂದು ಧರ್ಮದ ಸಂಘಟನೆಗೆ ಒಂದು ಅದಕ್ಕೆ ಆದಂತ ಒಂದು ಶಕ್ತಿ ಬರುತ್ತೆ. ಅದು ಸಂಘಟನೆಯ ಏನು ಐಕ್ಯತೆ ಮೂಡಿಸ್ಬೇಕು ಬಂದಿದೆಯಲ್ಲ, ಅದಕ್ಕೊಂದು ಗೌರವ ಬರುತ್ತೆ. ಸ್ನೇಹಿತರೆ, ಇದು ನಿಮ್ಮ ಅಕ್ಷರ ಮೀಡಿಯಾ. ನಿಮ್ಮ ಅಕ್ಷರ ಮೀಡಿಯಾವನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ, ಶೇರ್ ಮಾಡಿ.